ಆತ್ಮೀಯರೇ, ಇಂದಿನ ತರಗತಿ ತಮಗೆಲ್ಲ ಸ್ವಾಗತ. ಕರ್ನಾಟಕ ಭೂಗೋಳಕ್ಕೆ ಸಂಬಂಧಪಟ್ಟ ಹಾಗೆ ಇಂದು ನದಿಗಳು ಮತ್ತು ಪ್ರಮುಖ ಕರ್ನಾಟಕ ಜಲಪಾತಗಳನ್ನು ನೋಡ್ಕೊಂಡು ಬರುವ. ನೇತ್ರಾವತಿ, ಬಂಟ್ವಾಳ ನದಿ ಉಗಮ ಚಿಕ್ಕಮಗಳೂರಿನ ಬಲ್ಲಾಳರಾಯನದುರ್ಗ, ಧರ್ಮಸ್ಥಳ ಈ ನದಿ ದಡದಲ್ಲಿದೆ. ಬಂಡಾಜಿ ಜಲಪಾತ 216 ಮೀಟರ್ ನಿರ್ಮಿಸಿದೆ. ಉದ್ದ 1600 ಕಿಲೋಮೀಟರ್. ಕೋಡಿಯಾಬೈಲ್ ಬಳಿ ಅರಬ್ಬಿ ಸಮುದ್ರ ಸೇರುತ್ತದೆ. ಉಪನದಿಗಳು ಕುಮಾರಧಾರ, ಗುರುಪುರ, ಗಂಗೋವಳ್ಳಿ, ಬೇಡ್ತಿ, ಧಾರವಾಡ ಸೋಮೇಶ್ವರ ದೇವಾಲಯದ ಬಳಿ ಶಾಲ್ಮಲ ಎಂಬ ಹೆಸರಿನಲ್ಲಿ ಉಗಮ, ಮುಂದೆ ಗಂಗಾವಳ್ಳಿ ಹೇಗೆ ಹೆಸರಿಂದ ಪ್ರಸಿದ್ಧಿ ಪಡೆದಿದೆ. ಮಾಗೋಡು ಜಲಪಾತ ನಿರ್ಮಾಣವಾಗಿದೆ. ವಾರಾಹಿ ಶಿವಮೊಗ್ಗದ ಯದೂರಿನಲ್ಲಿ ಉಗಮ. ಕುಂಚಿಗಲ್ ಜಲಪಾತ ನಿರ್ಮಿಸಿದೆ. ಭೂಗರ್ಭ ವಿದ್ಯುತ್ ಉತ್ಪಾದನೆ ಆಗುತ್ತೆ. ಅಘನಾಶಿನಿ ಶಿರಸಿ ಬಳಿ ಉಗಮ. ಇಲ್ಲಿ ಶಿರಸಿ ನಗರದ ರಾಯರಪೇಟೆಯಿಂದ ಮುಂದಕ್ಕೆ ಹೋದರೆ ನೀವು ಇಲ್ಲಿ ನೋಡ್ಬೋದು ಅಘನಾಶಿನಿ ಉಗಮ ಸ್ಥಳವನ್ನು. ಇದರ ಸಂಗಮದ ಉತ್ತರ ಗೋಕರ್ಣ ಕ್ಷೇತ್ರವಿದೆ. ಉಂಚಳ್ಳಿ, ಲೋಶಿಂಗ್ಟನ್ ಜಲಪಾತ ಅಂತ ಕೂಡ ಕರೀತಾರೆ. ಇಳಿಮನೆ ಫಾಲ್ಸ್ ತದ್ರಿ ಬಂದರಿನ ಹತ್ತಿರ ಅರಬ್ಬಿ ಸಮುದ್ರ ಸೇರುತ್ತದೆ. ಶಿವಗಂಗಾ ಫಾಲ್ಸ್, ಸೋಂದಾ ನದಿ ಇದಕ್ಕಿರುವ ಉಪನದಿಗಳು. ಕೂಡಲ ಸಂಗಮ ಬಾಗಲಕೋಟೆ. ಇಲ್ಲಿ ನದಿಗಳು ಮಲಪ್ರಭಾ ಮತ್ತು ಕೃಷ್ಣ. ಕೂಡಲಿ, ತುಂಗ ಮತ್ತು ಭದ್ರಾ ಸಂಗಮ ಸ್ಥಳ. ಕೃಷ್ಣ ಸಾಗರ, ಹೇಮಾವತಿ ಮತ್ತು ಕಾವೇರಿ ಸಂಗಮ. ತಿರುಮಲ, ನರಸೀಪುರ, ಕಾವೇರಿ, ಕಬಿನಿ, ಗುಪ್ತಗಾಮಿನಿ ಸಂಗಮ. ಚಿಕ್ಕ ಸಂಗಮ, ಘಟಪ್ರಭಾ ಮತ್ತು ಕೃಷ್ಣ. ನದಿ ನೀರು ಹಂಚಿಕೆ ನೋಡೋದಾದರೆ ದೀಪಕ್ ಮಿಶ್ರಾ ಸಮಿತಿ 2018 ತಮಿಳುನಾಡಿನಲ್ಲಿ 404.25 TMC, ಕರ್ನಾಟಕ 284.75 TMC, ಕೇರಳ 30 TMC, ಪಾಂಡಿಚೇರಿ 7 TMC, 10 TMC ಪರಿಸರ ಸಂರಕ್ಷಣೆಗೆ ಬಿಡಬೇಕು ಅಂತ ತೀರ್ಮಾನ ಆಗಿತ್ತು. ಬ್ರಿಜೇಶ್ ಕುಮಾರ್ ಸಮಿತಿ 2010ರಲ್ಲಿ ಕೃಷ್ಣಾ ನದಿ ನೀರು ಹಂಚಿಕೆ ಮಾಡಲಿಕ್ಕೆ ನಿಗಮನ ಒಂದು ಆಯೋಗ ರಚನೆ ಮಾಡಲಾಯಿತು. ಆಂಧ್ರ ಪ್ರದೇಶ 1001 TMC, ಕರ್ನಾಟಕ 911 TMC, ಮಹಾರಾಷ್ಟ್ರ 666 TMC. ಆಲ್ಮಟ್ಟಿ ಜಲಾಶಯದ ಎತ್ತರವನ್ನು 519.6 ಮೀಟರ್ ದೂರದಿಂದ 524.25 ಮೀಟರ್ಗಳಿಗೆ ಹೆಚ್ಚಿಸಲು ಅನುಮತಿ. 130.9 TMC ಸಂಗ್ರಹಿಸಬಹುದು. ಕರ್ನಾಟಕದ ಪ್ರಮುಖ ಜಲಪಾತಗಳೆಂದರೆ ಕುಂಚಿಕಲ್ ಜಲಪಾತ, ವಾರಾಹಿ ನದಿ, ಶಿವಮೊಗ್ಗ ಜಿಲ್ಲೆ. ಜೋಗ ಜಲಪಾತ, ಗೇರ್ಸೊಪ್ಪೆ ಅಂತೇವೆ, ಶರಾವತಿ, ಶಿವಮೊಗ್ಗ. ಬಂಡಾಜೆ ಜಲಪಾತ, ನೇತ್ರಾವತಿ, ದಕ್ಷಿಣ ಕನ್ನಡ. ಬರ್ಕಣ ಜಲಪಾತ, ಸೀತಾ ನದಿ, ಉಡುಪಿ. ಲಾಲ್ಗುಳಿ ಮತ್ತು ಸಾತೋಡಿ ಜಲಪಾತ, ಕಾಳಿ ನದಿ, ಉತ್ತರ ಕನ್ನಡ ಜಿಲ್ಲೆ. ಉಂಚಳ್ಳಿ ವಿಭೂತಿ ಫಾಲ್ಸ್, ಅಘನಾಶಿನಿ, ಉತ್ತರ ಕನ್ನಡ, ಸಿದ್ದಾಪುರ. ಮಾಗೋಡು ಜಲಪಾತ, ಗಂಗಾವಳ್ಳಿ, ಉತ್ತರ ಕನ್ನಡ. ವಜ್ರ, ಪೋಹ ಮತ್ತು ದೂದ್ ಸಾಗರ್ ಜಲಪಾತ, ಮಹದಾಯಿ, ಮಾಂಡೋವಿ, ಬೆಳಗಾವಿ. ಗೋಕಾಕ್ ಫಾಲ್ಸ್, ಘಟಪ್ರಭಾ, ಬೆಳಗಾವಿ. ಛಾಯಾ ಭಗವತಿ, ದೋಣಿ ನದಿ, ಯಾದಗಿರಿ. ಹೆಬ್ಬೆ ಫಾಲ್ಸ್, ಭದ್ರಾ ನದಿ, ಚಿಕ್ಕಮಗಳೂರು. ಗಗನಚುಕ್ಕಿ, ಕಾವೇರಿ, ಮಂಡ್ಯ. ಬರಚುಕ್ಕಿ, ಕಾವೇರಿ, ಚಾಮರಾಜನಗರ. ಚುಂಚನಕಟ್ಟೆ, ಕಾವೇರಿ, ಮೈಸೂರು. ಅಬ್ಬೆ ಫಾಲ್ಸು, ಕಾವೇರಿ, ಕೊಡಗು. ಮಲ್ಲಳ್ಳಿ ಫಾಲ್ಸ್, ಕುಮಾರಧಾರ, ಕೊಡಗು. ಜಲಪಾತಗಳ ತವರು ಉತ್ತರ ಕನ್ನಡ. ಕರ್ನಾಟಕದ ನಯಾಗರ ಅಂದರೆ ಗೋಕಾಕ್ ಫಾಲ್ಸ್. ಕರ್ನಾಟಕದ ಪ್ರಮುಖ ಜಲಾಶಯಗಳು ನೋಡ್ಕೊಂಬರೋದಾದರೆ ಅಲಬದು ಜಲಾಶಯ, ಕೃಷ್ಣಾ ನದಿ, ವಿಜಯನಗರ. ಬಸವಸಾಗರ, ನಾರಾಯಣಪುರ, ಕೃಷ್ಣಾ ನದಿ, ಯಾದಗಿರಿ. ಹಿಪ್ಪರಿ ಡ್ಯಾಮ್, ಚಿಕ್ಕಪಡಸಲಗಿ. ಸಿದ್ದು ನ್ಯಾಮೇಗೌಡ ಜಲಾಶಯ, ಕೃಷ್ಣಾ ನದಿ, ಬಾಗಲಕೋಟ. ಪಂಪಸಾಗರ, ತುಂಗಭದ್ರಾ ಜಲಾಶಯ, ವಿಜಯನಗರ, ಮಲ್ಲಾಪುರ, ಹೊಸಪೇಟೆ. ರೇಣುಕಾ ಸಾಗರ, ನವಿಲು ತೀರ್ಥ, ಮಲಪ್ರಭಾ, ಬೆಳಗಾವಿ. ರಾಜ ಲಕ್ಕಮ್ಮನಗೌಡ ಹಿಡಕಲ್ ಡ್ಯಾಮ್, ಘಟಪ್ರಭಾ, ಬೆಳಗಾವಿ. ಬೆಣ್ಣೆತೋರ ಅಣೆಕಟ್ಟು, ಕಾಗಿಣಿ, ಭೀಮಾ ನದಿ, ಕಲಬುರಗಿ, ಚಿತ್ತಾಪುರ. KRS ಕೃಷ್ಣಸಾಗರ, ಕಾವೇರಿ, ಮಂಡ್ಯ. ಧರ್ಮ ಜಲಾಶಯ, ಧರ್ಮ ನದಿ, ಹಾವೇರಿ.
ಹಾರಂಗಿ ಜಲಾಶಯ ಹಾರಂಗಿ ಹಾಸನ. ತಿಪ್ಪಗೊಂಡನಹಳ್ಳಿ, ಅರ್ಕಾವತಿ ಮತ್ತು ಕುಮದ್ವತಿ ನದಿಗಳು ಬೆಂಗಳೂರು. ಕಾರಂಜ ಬೀದರ್. ನುಗು ಜಲಾಶಯ ನುಗು ಕಬಿನಿ ಉಪನದಿ ಮೈಸೂರು. ಕಬಿನಿ ಜಲಾಶಯ ಮೈಸೂರು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ನಿರ್ಮಿಸಿದರು. ವಾಣಿವಿಲಾಸ ಅಣೆಕಟ್ಟು ಅಥವಾ ಮಾರಿಕಣಿವೆ ಅಣೆಕಟ್ಟು. ಶಿಲ್ಪಿ ಸರ್ ಎಂ ವಿಶ್ವೇಶ್ವರಯ್ಯ. 1897ರಲ್ಲಿ ಮೈಸೂರಿನ ದಿವಾನರಾಗಿದ್ದ ಶೇಷಾದ್ರಿ ಅಯ್ಯರ್ ಅವರು ಪ್ರಾರಂಭಿಸಿದರು. ನೋಡಲು ಭಾರತದ ನಕಾಶೆಯಂತಿದೆ. ವೇದಾವತಿ ನದಿಗೆ ಕಟ್ಟಲಾಗಿದೆ. ಕರ್ನಾಟಕದ ಮೊದಲ ಅತಿ ದೊಡ್ಡ ನೀರಾವರಿ ಯೋಜನೆಯಾಗಿದೆ. ಕರ್ನಾಟಕದ ಭಾರತ ಒಟ್ಟು ಜಲ ಸಂಪನ್ಮೂಲಗಳಲ್ಲಿ 6% ಮಾತ್ರ ಹೊಂದಿದೆ. ಕರ್ನಾಟಕದ ನೀರಾವರಿ ಅಂದರೆ 31.04% ಮಾತ್ರ ನೀರಾವರಿ. ಬಾವಿ ನೀರಾವರಿಯಲ್ಲಿ ಬೆಳಗಾವಿ, ವಿಜಯಪುರ, ದಕ್ಷಿಣ ಕನ್ನಡ 49.72% ಮಾತ್ರ ಹೊಂದಿವೆ. ಕಾಲುವೆ ನೀರಾವರಿ 5.6%, ರಾಯಚೂರು, ಹಾಸನ, ತುಮಕೂರು. ಬಾವಿ ನೀರಾವರಿ ಅತಿ ಹೆಚ್ಚು ಬೆಳಗಾವಿ, ಅತಿ ಕಡಿಮೆ ಕೊಡಗು. ಕಾಲುವೆ ನೀರಾವರಿ ಅತಿ ಹೆಚ್ಚು ರಾಯಚೂರು, ಅತಿ ಕಡಿಮೆ ಬೆಂಗಳೂರು ನಗರ. ಕೆರೆ ನೀರಾವರಿ ಅತಿ ಹೆಚ್ಚು ಕಂಡುಬರುವ ಜಿಲ್ಲೆ ಶಿವಮೊಗ್ಗ, ಶಾಂತಿಸಾಗರ, ಸೂಳೆಕೆರೆ. ಕರ್ನಾಟಕ ಅತ್ಯಂತ ದೊಡ್ಡ ಕೆರೆ ದೇಶದಲ್ಲಿ 3ನೇದು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನಲ್ಲಿದೆ. ತುಂಗಭದ್ರಾ ಉಪನದಿ ಹರಿದ್ರಾ ನದಿಗೆ 11/28ರಲ್ಲಿ ನಿರ್ಮಾಣ. ರಾಮೋ ಸಮುದ್ರ ಕೆರೆ ಚಿಕ್ಕಬಳ್ಳಾಪುರ. ಮದಗದ ಕೆರೆ ಚಿಕ್ಕಮಗಳೂರು ಕಡೂರು. ಚಂದ್ರವಳ್ಳಿ ಕೆರೆ ಕದಂಬಾದೊರೆ ಮಯೂರ ಶರ್ಮ. ಅತಿ ಹೆಚ್ಚು ನೀರಾವರಿ ಹೊಂದಿದ ಜಿಲ್ಲೆ ಬೆಳಗಾವಿ. ಅತಿ ಹೆಚ್ಚು ನೀರಾವರಿ ಹೊಂದಿದ ಜಿಲ್ಲೆ ಬಾಗಲಕೋಟ. ಅತಿ ಕಡಿಮೆ ನೀರಾವರಿ ಹೊಂದಿದ ಜಿಲ್ಲೆ ಕೊಡಗು. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ. ಸರ್ವರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಧ್ವನಿಗೆ ನಿಮ್ಮ ಬೆಂಬಲ ಸದಾ ಇರುತ್ತೆ ಎಂದು ನಾನು ಸದಾಶಯವಾಗಿ ಹೇಳ್ತಾ ಇದ್ದೇನೆ. ಜೈ ಹಿಂದ್.